ಆಟದಲ್ಲೇ ಈ ಕೆಕೆ ರೆಡ್ಡಿ ಮಾಡಿದ್ದೆ ಆಟ, ನುಡಿದಿದ್ದೆ ನ್ಯಾಯ. ಈ ರೆಡ್ಡಿಯ ಮಾತನ್ನು ಮೀರಿ ನಡೆದವರನ್ನು ನಾನು ಓಡುವ ವಾರ್ತೆಗಳೇ ಕನಸಿನಲ್ಲಿ ಕನವರಿಸುತ್ತಾ ಕುಂಡಲಕ್ಕೆ ತಳ್ಳುವುದೇ ನನ್ನ ಗಮನ. ನನ್ನನ್ನು ಅತಿಯಾಗಿ ನಂಬಿದ ಆ ಪ್ರಧಾನಮಂತ್ರಿ ಪಾಟೀಲನ ಶ್ರೀಮಂತಿಕೆ ಮೋಸದಿಂದ ನಾನು ತಳಭಷ್ಟ ಮಾಡಿದಾಗಲೇ ನಾನು ಕತರ್ನ ಕಾದಿ ತೊಟ್ಟಿದ್ದಕ್ಕೂ ರಾಜಕೀಯ ಎಂಬ ವಲಸು ಸಮುದ್ರದಲ್ಲಿ ಈಜಿದಕ್ಕೂ ಸಾರ್ಥಕವಾಗುತ್ತದೆ. ಬರುವುದನ್ನು ನೋಡಿ ಅಪ್ಪನ ಗಂಟು ಹೋಗ್ತಿದ್ದಾಳೆ ಅಂತಾನೆ. ನೀನಲ್ಲ, ಈ ದೇಶದ ಪ್ರಧಾನಮಂತ್ರಿ ಹೆಸರಿಗೆ ಬಂದರೆ ಡಂಕಿ ಸಲ ಮಾಡಿದಿಲ್ಲ ಈ ಭೂಮಿ ತಾಯಿಯ ಚೊಚ್ಚಲ ಮಗ. ನೀನು ಯಾವ ಸೀಮೆಯ ಚೊಚ್ಚಲ ಮಗಲೇ? ಗಡಪನಾಗಿರುವ ಈ ಕಲಿಕಾಲದಲ್ಲಿ ಸತ್ಯ ಧರ್ಮ ಎಲ್ಲಿದೆ ಎಂಬುದನ್ನು ಕೈ ಎತ್ತಿ ಹೇಳುವ ಪ್ರಾಮಾಣಿಕ ವ್ಯಕ್ತಿ ಎಂದರೆ ಈ ಮಣ್ಣಿನ ಮಗನೊಬ್ಬನೇ. ಮಣ್ಣಿನ ಮಗ ಸಗಣೆ ಬಾಚಿ ತಲೆ ಮೇಲೆ ಒತ್ತುಕೊಂಡು ಹುಂಡಿಗೆ ಚೆಲ್ಲು ಬರುವ ಒಬ್ಬ ತಿರುಬೋಕೆ ರೈತನಿಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಕತಾರ್ನ ಕಾದಿ ತೊಟ್ಟು ರಾಜಕೀಯ ರಂಗದಲ್ಲಿ ನಾಯಕರಂತೆ ನುಗ್ಗಿ ಸಾಕಷ್ಟು ಸಂಪತ್ತನ್ನು ಗಳಿಸಿಕೊಂಡಿರುವ ನಮಗಿನ್ನಷ್ಟು ಸಕ್ಕಿರಬೇಕಲೇ ಮಂಡ್ಯ. ಆ ದೇಶದಲ್ಲಿ ಬಾಚಿ ಬಿಸಿಲಲ್ಲದೆ ಚಳಿ ಅಲ್ಲದೆ ನಿರಂತರ ಭೂಮಿಯಲ್ಲಿ ದುಡಿದು ಮೈನೂರು ಕಿತ್ತು ಬರುವವರೆಗೂ ಭೂಮಿಯಲ್ಲಿ ದುಡಿದು ನಿಮ್ಮಂತ ಕಾದಿ ತೊಟ್ಟ ಕಳ್ಳ ಕಲಿಮರ ರಾಜಕಾರಣಿಗಳಿಗೆ ಹೊಂಡ ಹಾಕುವನೇ ಈ ರೈತರಾಗಿ ಇನ್ನೊಮ್ಮೆ ರೈತರ ಬಗ್ಗೆ ಕೀಳಾಗಿ ಮಗಳಿದರೆ ನಿನ್ನ ಬಾಯಲ್ಲಿರುವ 32 ಹಲ್ಲು ಉದುರುವಂತೆ ಒದಿತಾನೆ ಈ ಹಸಿರು ಕ್ರಾಂತಿಯ ಅಧಿಕಾರ. ಶಭಾಷ್, ಗಂಡು ಅಂದ್ರೆ ನೀನೇ ಕಣೋ. ವಯಸ್ಸಿಗೆ ತಕ್ಕ ಶಕ್ತಿ, ಶಕ್ತಿಗೆ ತಕ್ಕ ದೇಹ, ದೇಹಕ್ಕೆ ತಕ್ಕ ಧೈರ್ಯ, ಧೈರ್ಯಕ್ಕೆ ತಕ್ಕ ಛಲ. ಒಂದಾಗೆ ನಿನ್ನ ಹೆಸರೇನು ಮರಿಸೇನು? ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರೇ ನಿಂತು ಹೋಗುತ್ತೆ ಮರಿ. ನನ್ನ ಹೆಸರು ಕೇಳಿಸಿಕೋ. ಮುಂಚೆ ನಿನ್ನ ಹೃದಯಗುಂಡಿಗೆ ಗೊತ್ತಿದೆಯಾ? ನಾನು ಕರುಣೆಯಿಂದ ಇದ್ದವರ ಸೇವೆ ಮಾಡುವ ಗುಲಾಮ, ಸೊಕ್ಕಿನಿಂದ ಮಾತನಾಡುವವರ ಸ್ವಂತ ಮರೆಯುವ ಬಂಟ ಬಂಟ. ಇನ್ನೊಂದ ಸಾವಿರಾರು ಎಂಟನೇ ಬಂಟರ ಪುಡಿ ಪುಡಿ ಮಾಡದೆ ಬಿಟ್ಟಿಲ್ಲ ಹುಲೆ. ರೈತರ ಉಸಿರನ್ನ ಹೆಸರನ್ನಾಗಿ ಮಾಡಿಕೊಂಡು ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಬಂಡತನದಿಂದ ಬಡಿದು ತಿಂದು ಪುಂಡತನದಿಂದ ಮನವೇರಿದ ಮತ್ತಾರಿಯಂತೆ ಮೆರೆಯುತ್ತಿರುವ ರಾಜಕೀಯದ ಪುಂಡರನ್ನು ಹೇಳಲು ಹೆಸರಿಲ್ಲದಂತೆ ಮಾಡಲು ಹುಟ್ಟಿ ಬಂದವನು ಈ ಕೆಚ್ಚನೆಯ ವೀರರಾಯನ ನಮ್ಮ ಹುಲಿ. ನಿನ್ನಂತ ಸಾವಿರಾರು ಹುಲಿಗಳನ್ನ ಹುಲಿಗಳನ್ನಾಗಿ ಮಾಡಿ ರಾಜಕೀಯಕ್ಕೆ ಧುಮುಕಿದವನು ಈ ಕೆಕೆ ರೆಡ್ಡಿ ಎಂಬ ಹುಲಿ. ಮೈಯಲ್ಲಿ ಬಿಸಿ ರಕ್ತ ಹರಿತದೆಂದು
ರಾಜಕೀಯದ ಬಗ್ಗೆ ಕೆಟ್ಟವಾಗಿ ಬಗಳಿದರೆ ನಿನ್ನ ಗಂಟಲ ಗಾಳವನ್ನು ಅರಿಯುತ್ತೇನೆ. ಎಚ್ಚರ, ನನಗೆ ಎಚ್ಚರ ಹೇಳುವ ಹುಚ್ಚು ಮಣ್ಣ ಮೊದಲ ಬೇಲಿನ ಬೀಜ ಬಿತ್ತಿ ಬೇಲದ ಕಟ್ಟಿಯನ್ನು ಕಟ್ಟಿ ಆಕಳ ಹಾಲನ್ನು ಹೆರೆದು ಜೇನು ತುಪ್ಪ ಹೊಯ್ದರೆ ಕಹಿ ಇಲ್ಲದೆ ಸಿಹಿಯಾಗಬಹುದೇ? ನಿಮ್ಮಂತ ಭೂಗತ ಮಾಫಿಯ ರಾಜಕಾರಣಿಗಳ ಕಪ್ಪಿ ಮುಷ್ಟಿ ಹೇಳಿ ನಮ್ಮ ದೇಶ ಸಿಕ್ಕು ಸುಟ್ಟು ಕರಕಲಾಗಲು ಹತ್ತಿದೆ. ದುರ್ಬಲದ ವರ್ಗದವರಿಗೆ, ರೈತರಿಗೆ ಅದನ್ನು ಮಾಡಿಸುತ್ತೇನೆ, ಇದನ್ನು ಮಾಡಿಸುತ್ತೇನೆ ಎಂದು ಪ್ರಜಾ ಜನತೆ ಮುಂದೆ ಸುಳ್ಳಿನ ಭಾಷಣ ಬಿಗಿದು ಆಳ್ವಿಕೆಯ ಚುಕ್ಕಾಣಿ ಹಿಡಿದು ಕೋಟಿಗಟ್ಟಲೆ ದೇಶದ ಹಣ ಕೊಳ್ಳೆ ಹೊಡೆಸಿ ದೇಶ ರೂಪಿನಲ್ಲಿ ಮಲಗುವ ನಿಮ್ಮಂತ ನರವಾದ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದಾನೆ ಈ ರೈತನ ಮಗ ಸೂರರಾಯಣ್ಣ. ತಿಳಿದುಕೋ, ತಿಳಿದುಕೋ. ಸ್ವಾನಪಗಳಿದ್ದರೆ ನಾಗಲೋಕ ಆಳಗಬಹುದೇ? ಕೋಳಿ ಕೂಗಿದಾಕ್ಷಣ ಸೂರ್ಯ ಉದಯಿಸುವನೆ. ನಾವು ರಾಜಕಾರಣಿಗಳು, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು ಇದ್ದಿರೋದು ಮಾತ್ರ ಮರೆಯಬೇಡ. ಮನೆಯ ಬಾಗಿಲಿಗೆ ಬಂದು ಕೈ ಮುಗಿದು ಕಾವು ಹಿಡಿದುಕೊಂಡು ಮತ ಹಾಕಿಸಿಕೊಂಡು ಬಹುಮತ ಪಡೆದುಕೊಂಡು ಬಹುಮಾನ ಕಟ್ಟಡ ಹೇರಿದ ನಿಮ್ಮಂತವರಿಗೆ ನಾವೇ ಓಟು ಕೊಟ್ಟ ಎಂಬ ಭಿಕ್ಷೆ ನೀಡಿತು ಇಷ್ಟು ಬೇಗ ಮರೆತು ಹೋಯಿತೆ. ರಾಜಕಾರಣಿಗಳಿಗೆ ಓಟು ಕೊಟ್ಟು ಆರಿಸಿ ಕಳಿಸುವುದು ನಮ್ಮ ಗುಣಧರ್ಮ. ಆದರೆ ಅದನ್ನೆಲ್ಲ ಮರೆತು ಭ್ರಷ್ಟತನದಿಂದ ಮತ ಕೊಟ್ಟ ಮತ ಬಾಂಧವರಿಗೆ ಮೋಸ ವಂಚನೆ ಮಾಡುತ್ತಾ ಪಕ್ಕ ಬಲಿತ ಹಕ್ಕಿಗಳಂತೆ ಹಾರಾಡ್ತಾ ಇದೆಯಾ? ಆದರೆ ನಿಮ್ಮ ಪಾಪ ಎಂಬ ರೆಕ್ಕೆ ಕತ್ತರಿಸುವುದು ನಿಮಗೆ ಓಟು ಕೊಟ್ಟ ನಾವು ಎನ್ನುವುದು ನೆನಪಿರಲಿ, ನೆನಪಿರಲಿ. ಹೇ ರಾಯ, ಓಟು ಕೊಟ್ಟ ಮತದಾರರಿಗೆ ಒಂದು ರಮ್ಮ ಬಾಟ್ಲಿ, ಒಂದು ಗಾಂಧಿ ತಾತು ನೋಟು ಕೊಟ್ರೆ ಸಾಕು. ಕಣ್ಣು ಮುಚ್ಚಿಕೊಂಡು ಬಂದು ನಮ್ಮ ಗುರುತಿನ ಮುಂದೆ ಪಟಾನು ಒತ್ತಿ ಹೋಗುತ್ತಾರಂದ ಮೇಲೆ ನನ್ನನ್ನು ಹುಟ್ಟಿಸಿದ ಬ್ರಹ್ಮನಿಂದಲೂ ಅಳಿಗಾಡಿಸಲು ಸಾಧ್ಯವಿಲ್ಲ ಮಗನೇ. ರೈತರ ಉಸಿರನ್ನ ಹೆಸರನ್ನಾಗಿ ಮಾಡಿಕೊಂಡು ಬಡವರಿಗೆ, ರೈತರಿಗೆ ಮೋಸ ಮಾಡುವ ಭ್ರಷ್ಟ ರಾಜಕಾರಣಿಗಳನ್ನು ಸಂಹಾರ ಮಾಡಲೆಂದೇ ಈ ರಾಜಕೀಯ ಮರಣ ಚಕ್ರ ವ್ಯೂಹದಲ್ಲಿ ವೀರ ಅಭಿಮನ್ಯುತರ ಹೋರಾಡಲು ಗಂಡುಗಚ್ಚೆ ಹಾಕಿ ತಟ್ಟಿ ಸಿದ್ಧನಾಗಿ ನಿಂತಿದ್ದಾನೆ ಈ ರೈತರ ಮಗ ಸೂರರಾಯಣ್ಣ. ಈ ರಟ್ಟಿಯ ಹೆಸರು ಕೇಳಿದರೆ ಸಾಕು, ಈ ಕೆರೆಯಲ್ಲಿ ಜೀವಿಸುವ ಪ್ರತಿ ಒಂದು ಜೀವರಾಶಿಗಳು ಭಯಪಡುತ್ತಿರುವಾಗ ಇನ್ನು ಅರಕ ಅಂಗಿ ತೊಟ್ಟುಕೊಂಡು ಹಳ್ಳಿಯ ಒಬ್ಬನಂತೆ ಈ ಭೂಮಿ ಮೇಲೆ ರಂಟೆ ಹೊಡೆಯುವ ಒಬ್ಬ ತಿರುಗೋಕೆ ರೈತನ ಕುನ್ನಿಗೆ ಹೇಗೆ ಪಾಠ ಕಲಿಸಬೇಕೆನ್ನುವುದು ಈ ಕೇಕೆಗೆ ಗೊತ್ತು. ಒತ್ತು ನೋಡಿ ಮಣ್ಣಿನಲ್ಲಿ ಮುಚ್ಚದೆ ಬಿಡುವನಲ್ಲ ನೀನು ಅಷ್ಟೇ ಅಲ್ಲವೇ, ನೀನು ಸಾಕಿದ ಸಾವಿರಾರು ದಂಡ ಪಿಂಡಗಳು ನನ್ನೊಂದಿಗೆ ಕುಸ್ತಿಗೆ ಬಂದರು. ಈ ರಾಯಣ್ಣನ ಹಣಗಾಲಿನ ಕಿರಿಮರ ಹಲಿಗಾಡಿಸಲು ಸಾಧ್ಯವಿಲ್ಲ. ಯಾಕೆ ಗೊತ್ತಾ? 3 ಜೋಳದ ರೊಟ್ಟಿ ಹಾಲು ಸಂಖ್ಯೆಯುಂಡು ಭೂಮಿಯಲ್ಲಿ ದುಡಿದು
ಹಳ್ಳಿಯಿಂದ ದಿಲ್ಲಿಯ ಗತ್ತುಗೆ ತನಕ ಸಿಂಹದಂಡ ಗುಡಿದು ಹಾಕುವ ಈ ಕೆಕೆ ರೆಡ್ಡಿಯ ಮುಂದೆ ನಿನ್ನ ಪೌರುಷದ ಬಾಲ ಬಿಚ್ಚಬೇಡ ಮಗನೇ. ಲೇ ರಾಯ, ಮತ್ತೆ ಸಮಯ ಸಾಧಿಸಿ ನಿನ್ನ ಸಾವಿಗೆ ಮೂತ ಫಿಕ್ಸ್ ಮಾಡ್ತೇನೆ ಮಗನೇ. ಗುಡ್ ಬೈ. ಹೋಗಲೇ ಹೋಗು, ಹೊಲಕಟ್ ರಾಜಕೀಯ ದರ್ಪರ್ ನಡೆಸುವ ಮುಂಡೆ ಮಗನೇ. ಓಟು ಕೊಟ್ಟು ಹಾರಿಸಿದ ಜನತೆಯನ್ನು ತುಳಿದು ಮೆಟ್ಟಿಲನ್ನು ಮಾಡಿ ಹೇರಿದ ತುತ್ತು ಕೊಟ್ಟವನ ಕತ್ತು ಕೊಯ್ಯುವ ನಿಮ್ಮಂತ ಕಂತ್ರಿ ರಾಜಕಾರಣಿಗಳಿಗೆ ಹೊತ್ತು ಬುದ್ಧಿ ಕಲಿಸುವ ಸಮಯ